ಎಲ್ರಿಗೂ ನಮಸ್ಕಾರ. ಅಧಿಕ ಮಾಸದ 12ನೆಯ ದಿನ ಗೋವಿಂದ ದೇವರನ್ನು ಆರಾಧನೆ ಮಾಡಬೇಕು. ಅಜೈಕಪಾತ್ ಎಂಬ ಏಕಾದಶ ರುದ್ರರ ಅಂತರ್ಯಾಮಿ ರೂಪವೇ ಗೋವಿಂದ. ಗೋ ಎಂದರೆ ಗೋವುಗಳನ್ನು ಸಾಕಿದವನು ಗೋವಿಂದ. ಗೋ ಎಂದರೆ ವೇದಗಳು, ವೇದೋದ್ಧಾರಕ ಗೋವಿಂದ. ಅಂದು ಮೇಲೆ ತೋರಿಸಿದಂತೆ ಒಂದು ಮನೆಯ ಮೇಲೆ ರಂಗೋಲಿ ಹಾಕಿ ಆನಂತರ ಲಕ್ಷ್ಮೀನಾರಾಯಣರ ಫೋಟೋವನ್ನು ಇಟ್ಟು 2 ತುಪ್ಪದ ದೀಪ ಹಚ್ಚಿ ಷೋಡಶೋಪಚಾರ ಪೂಜೆಯನ್ನು ಮಾಡ್ತಕ್ಕಂಥದ್ದು. 33 ದೀಪಗಳ ಆರತಿಯನ್ನು ಬೆಳಗಿ ಆರತಿ ಹಾಡನ್ನು ಕೊಟ್ಟಿದ್ದೇನೆ. ಡಾಕ್ಟರ್ ಶಶಿಕಲಾ ಕೃಷ್ಣಮೂರ್ತಿಯವರು ಹಾಡಿದ್ದಾರೆ, ಅದನ್ನು ಹೇಳ್ಕೊಳ್ತಕ್ಕಂಥದ್ದು. ಇನ್ನು ಮುತ್ತೈದೆಗೆ ದಾನ ಅಂತಂದರೆ ಪ್ರತಿನಿತ್ಯ ಹೇಳಿದ ಹಾಗೆಯೇ ವೀಳ್ಯದೆಲೆ, ಅಡಿಕೆ ದಕ್ಷಿಣೆ, ತೆಂಗಿನಕಾಯಿ, ಹಣ್ಣು, ರವಿಕೆ ಕಣ, ಬಳೆ ಬಿಚ್ಚೋಲೆ, ಬೆಲ್ಲ, ಇದಿಷ್ಟು ಅರಿಶಿಣ, ಕುಂಕುಮ, ಪಟ್ನ, ಇದಿಷ್ಟು ಪ್ರತಿನಿತ್ಯ ಕೊಡ್ತಕ್ಕಂಥದ್ದು. ಅದ್ರ ಜೊತೆಗೆ ಏನು ಕೊಡಬೇಕು ಅಂದರೆ ಹಾಲನ್ನು ಕೊಡ್ತಕ್ಕಂಥದ್ದು. ಹಾಲು ಕೂಡ ಅವ್ರಿಗೆ ಕುಡಿಯೋದಕ್ಕೆ ಕೊಟ್ಟರೆ ಸಾಕು. ಇನ್ನು ದಾನಕ್ಕೆ ಬಂದು ಬ್ರಾಹ್ಮಣನಿಗೆ ದಾನ ಕೊಡೋಕ್ಕೆ ಅಪೂಪ ದಾನವನ್ನು ಮಾಡ್ತಕ್ಕಂಥದ್ದು ನಾನು ಹೇಳಿದ್ದೆ. ಅಪೂಪ ದಾನವನ್ನು ತುಂಬ ಶ್ರೇಷ್ಠ. 33 ಅಪೂಪಗಳನ್ನು ಮಾಡಿ ಅಕ್ಕಿ ಬೆಲ್ಲದಿಂದ ಮಾಡ್ತಕ್ಕಂಥದ್ದು. ಈ ದ್ವಾದಶಿ ದಿವಸ ದಾನ ಕೊಟ್ಟರೆ ತುಂಬ ಶ್ರೇಷ್ಠ. ದ್ವಾದಶಿ ಅಥವಾ ಹುಣ್ಣಿಮೆ ದಿನ ಕೊಡಿ. ಅಪೂಪ ದಾನವನ್ನು ಮಾಡ್ತಕ್ಕಂಥದ್ದು. 33 ಅಪೂಪಗಳನ್ನು ಒಂದು ಕಂಚಿನ ಪಾತ್ರೆಯಲ್ಲಿ ಇಟ್ಟು ಅದನ್ನು ದೇವರಿಗೆ ನೈವೇದ್ಯ ಮಾಡಿ ಅದನ್ನು ದಾನವನ್ನು ಕೊಡ್ತಕ್ಕಂಥದ್ದು ಮಾಡಿದ್ರೆ ತುಂಬ ಅಪೂಪದಲ್ಲಿರ್ತಕ್ಕಂತಹ ಏನು ರಂಧ್ರಗಳಿದೆಯೋ ಅಷ್ಟು ರಂಧ್ರಗಳ ಸಹಸ್ರ ವರ್ಷಗಳು ಸ್ವರ್ಗಲೋಕದಲ್ಲಿ ಪ್ರಾಪ್ತಿ ಅಂತಂದ್ಬಿಟ್ಟು ಹೇಳಿದ್ದಾರೆ. ದಾನ ಮಾಡ್ತಕ್ಕಂಥದ್ದನ್ನು ಮಾಡೋದು. ಇನ್ನು ದ್ವಾದಶಿನೇ ಆದ್ದರಿಂದ ತುಂಬ ಏನೇನು ಬೇಕಾದ್ರೂ ದಾನ ಮಾಡ್ಬೋದು. ಹೊತ್ತು ರತ್ನದಾನ ರಾಜಯೋಗವನ್ನು ಕೊಡುತ್ತೆ. ಮುತ್ತು ಪರ್ಲ್ ದಾನ ಮಾಡಿದ್ರೆ ಭಕ್ತಿ ಮುಕ್ತಿ ಪ್ರಾಪ್ತಿ. ಶಾಲು ದಾನವನ್ನು ಮಾಡಿಕೊಡ್ಬಹುದು, ಪಾಪ ಪರಿಹಾರ. ರೇಷ್ಮೆ ವಸ್ತುವನ್ನು ದಾನ ಕೊಟ್ಟರೆ ಭಯ ಪರಿಹಾರ. ಧಾನ್ಯವನ್ನು ದಾನ ಕೊಟ್ಟರೆ ಯಾವುದಾದ್ರು ಧಾನ್ಯ ದಾನ ಕೊಟ್ಟರೆ ಸರ್ವಾರ್ಥ ಸಿದ್ಧಿಯಾಗುತ್ತೆ. ಪಾದರಕ್ಷೆಗಳ ದಾನ ಮಾಡಬಹುದು, ಅದರಿಂದ ಸುಖಕರ ಪರಲೋಕ ಪ್ರಯಾಣವಾಗುತ್ತೆ. ಕಡಲೆ ಬೆಲ್ಲ ದಾನ ಮಾಡಬಹುದು, ಅದನ್ನು ಹಯಗ್ರೀವ ದಾನ ಅಂತ ಕರೀತಾರೆ. ಈ ರೀತಿಯಾಗಿ ದಾನವನ್ನು ಮಾಡ್ತಕ್ಕಂಥದ್ದನ್ನು ಮಾಡಬಹುದು. ದ್ವಾದಶಿ ತುಂಬ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಗೋವಿಂದನಿಗೆ ಆರತಿ ಹಾಡನ್ನು ಹಾಡ್ತಾರೆ. ನನ್ನ ರಚನೆಯನ್ನು ಡಾಕ್ಟರ್ ಶಶಿಕಲಾ ಕೃಷ್ಣಮೂರ್ತಿಯವರು ಹಾಡ್ತಾ ಇದ್ದಾರೆ. ಧನ್ಯವಾದಗಳು. ಗೋಗಳ ಪಾಲಿಪ ಗೋವಿಂದನಿಗೆ ಗೋಮೇದಿಕದಾರತಿ. ಗೋಗಳ ಪಾಲಿಪ ಗೋವಿಂದನಿಗೆ ಗೋಮೇದಿಕದ ಆರತಿ. ಗೋಗಳ ರಕ್ಷಕ ಗೋಪಾಲನಿಗೆ ಗೋಕ್ಷೀರದ ಆರತಿ. ಗೋಗಳ ಪಾಲಿಪ ಗೋವಿಂದನಿಗೆ ಗೋಮೇದಿಕದಾರತಿ. ಮತ್ಸ್ಯವತಾರದಿ ವೇದವರಕ್ಷಿಪ ಗೋವಿಂದ. ವರಹವತಾರದಿ ಭೂಮಿಯ ರಕ್ಷಿಪ ಗೋವಿಂದ. ಕೃಷ್ಣವತಾರದಿ ಗೋಗಳ ರಕ್ಷಿಪ ಗೋವಿಂದ. ವೆಂಕಟೇಶನ ಕರೆವರೆಲ್ಲರೂ ಗೋವಿಂದ. ಗೋಗಳ ಪಾಲಿಪ ಗೋವಿಂದನಿಗೆ ಗೋಮೇದಿಕದಾರತಿ. ಗೋಪಿಯರ ಮುದ್ದು ಕೃಷ್ಣನೇ ಗೋವಿಂದ. ಗೋವರ್ಧನವೇತಿ ಇಂದ್ರನ ಗರ್ವ ಮುರಿದ ಗೋವಿಂದ. ನೀಡುವ ಇಂದ್ರಿಯಗಳಿಗಾನಂದ. ಗೋವಿಂದನ ಅನುಗ್ರಹದಿ ಪಡೆವೆವು ದಿವ್ಯಾನಂದ. ಗೋಗಳ ಪಾಲಿಪ ಗೋವಿಂದನಿಗೆ ಗೋಮೇದಿಕದಾರತಿ.
ಗೋಗಳ ರಕ್ಷಕ ಗೋಪಾಲನಿಗೆ ಗೋಕ್ಷೀರದ ಆರತಿ ಗೋವಿಂದನಿಗೆ ಗೋಮೇದಿಕದಾರತಿ.